ಹಲೋ ಮೈ ಡಿಯರ್ ಸ್ಟೂಡೆಂಟ್ಸ್, ಹೇಗಿದ್ದೀರಾ ಎಲ್ಲರು? ವೆಲ್ಕಮ್ ಟು ಪಲ್ಲವಿ ಪಲ್ಲವಿ ಟ್ಯುಟೋರಿಯಲ್ಸ್. ನಾನು ನಿಮ್ಮ ಕಾಮರ್ಸ್ ಲೆಕ್ಚರರ್ ಪಲ್ಲವಿ. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಸೆಕೆಂಡ್ ಪಿ ಯು ಸಿ ಅಕೌಂಟೆನ್ಸಿ ಚಾಪ್ಟರ್ ಫಸ್ಟ್ ಅಕೌಂಟಿಂಗ್ ಫಾರ್ ಪಾರ್ಟ್ನರ್ಶಿಪ್ ಏನಿದೆ, ಈ ಚಾಪ್ಟರಲ್ಲಿ ಬರುವಂತಹ ಮಲ್ಟಿಪಲ್ ಚಾಯ್ಸ್ ಯಾವುದು ಅನ್ನೋದನ್ನು ಹೇಳಿದ್ದೆ. ಒನ್ ಮಾರ್ಕಿನ ಕ್ವಶನ್ಸು ಈ ಚಾಪ್ಟರಲ್ಲಿ ಯಾವ್ದು ಬರುತ್ತೆ ಅನ್ನೋದನ್ನು ಹೇಳಿದ್ದೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಇದೇ ಚಾಪ್ಟರಲ್ಲಿ ಬರುವಂತಹ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ಯಾವುದು ಅನ್ನೋದು ನಿಮಗೆ ವಿತ್ ಆನ್ಸರ್ ಹೇಳ್ತಾ ಇದ್ದೀನಿ. ಸೊ ಇದನ್ನು ಒಂದು ಕಡೆ ನೀವು ನೋಟ್ ಡೌನ್ ಮಾಡಿಟ್ಕೊಳ್ಳಬೇಕು. ಯಾಕೆ ಅಂತ ಹೇಳಿದ್ರೆ, ನಿಮಗೆ ಎಕ್ಸಾಮ್ ಪ್ಯಾಟರ್ನ್ ಗೊತ್ತೇ ಇದೆ. ಮಲ್ಟಿಪಲ್ ಚಾಯ್ಸ್ ಆಗಿರ್ಬೋದು, ಫಿಲ್ ಇನ್ ದ ಬ್ಲ್ಯಾಂಕ್ಸ್ ಆಗಿರ್ಬೋದು, ಮ್ಯಾಥ್ ದ ಫಾಲೋಯಿಂಗ್ ಆಗಿರ್ಬೋದು, ಒನ್ ವರ್ಡ್ ಆನ್ಸರ್ ಆಗಿರ್ಬೋದು, ಪ್ರತಿಯೊಂದು ಚಾಪ್ಟರಲ್ಲೂ ಕೂಡ ನೀವು ಓದ್ಕೊಳ್ಳೇಬೇಕು. ಯಾವ ಚಾಪ್ಟರಲ್ಲಿ ಇಂಪಾರ್ಟೆಂಟು ಅನ್ನೋದು ಗೊತ್ತಾಗೋದಿಲ್ಲ ನಿಮಗೆ. ಅದು ಗೊತ್ತಾಗಬೇಕು ಅಂತ ಹೇಳಿದರೆ, ಎಕ್ಸಾಮ್ ಟೈಮಲ್ಲಿ ಒಂದು 3 ಮಂತ್ ಬಿಫೋರು ಬ್ಲೂ ಪ್ರಿಂಟು ಏನು ರಿಲೀಸ್ ಮಾಡ್ತಾರೆ, ಅದರಲ್ಲಿ ಯಾವ್ಯಾವ ಚಾಪ್ಟರಲ್ಲಿ ಮಲ್ಟಿಪಲ್ ಚಾಯ್ಸು, ಫಿಲ್ ಇನ್ ದ ಬ್ಲ್ಯಾಂಕ್ಸು, ಮ್ಯಾಥ್ ದ ಫಾಲೋಯಿಂಗು ರೈಸ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಆದರೆ ನಿಮ್ಮ ಕಾಲೇಜಲ್ಲಿ ನಡೆಯುವಂತಹ ಚಾಪ್ಟರ್ ವೈಸ್ ಟೆಸ್ಟ್ಗಳಾಗಿರ್ಬೋದು, ಮಿಡ್ ಟರ್ಮ್ ಎಕ್ಸಾಮ್ ಆಗಿರ್ಬೋದು, ಸಣ್ಣ ಕಿರು ಪರೀಕ್ಷೆಗಳಾಗಿರ್ಬೋದು, ಇದಕ್ಕೆಲ್ಲ ನಿಮಗೆ ಪ್ರತಿಯೊಂದು ಚಾಪ್ಟರಲ್ಲಿ ಬರುವಂತಹ ಎಲ್ಲ ಕೆಟಗರಿ ಇಂಪಾರ್ಟೆಂಟ್ ಕ್ವಶನ್ಸು ಕೂಡ ನಿಮಗೆ ಗೊತ್ತಿರಬೇಕಾಗುತ್ತೆ. ಸೊ ಹಾಗಾಗಿ ಈ ಒಂದು ಚಾಪ್ಟರಿನ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ಯಾವುದ್ಯಾವುದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಎಂಡ್ವರೆಗೂ ವಿಡಿಯೋನ ವಾಚ್ ಮಾಡಿ ಇಲ್ಲಿ ಕೊಟ್ಟಿರುವಂತಹ ಕ್ವಶನ್ಸ್ಗಳನ್ನು ನೀವೇನು ಮಾಡಬೇಕು, ಒಂದು ಕಡೆ ಬರೆದಿಟ್ಕೊಳ್ಬೇಕು. ನನ್ನ ಚಾನಲ್ನ ಕಂಟಿನ್ಯೂಸ್ ಆಗಿ ಫಾಲೋ ಮಾಡ್ತಾರೋರಿಗೆ ಗೊತ್ತಿರುತ್ತೆ, ಈ ಒಂದು ಚಾಪ್ಟರ್ನ ಶುರು ಮಾಡಿ ಇದು 14ನೇ ಕ್ಲಾಸ್ ಆಗಿದೆ. ಸೊ ಈ 14 ವಿಡಿಯೋನೂ ಕೂಡ ಕಂಟಿನ್ಯೂಸ್ ವಾಚ್ ಮಾಡಿದವರಿಗೆ ಗೊತ್ತಿರುತ್ತೆ. ಎಂಡಲ್ಲಿ ನಾನು PDFನ ಪ್ರೊವೈಡ್ ಮಾಡ್ತೀನಿ ಅಂತ ಹೇಳಿಕೊಂಡು, ಇನ್ನು ಈ ಚಾಪ್ಟರಲ್ಲಿ ನಿಮಗೆ ನಾನು ಹೇಳಬೇಕಾಗಿರೋದು ಮ್ಯಾಥ್ ದ ಫಾಲೋಯಿಂಗ್ ಏನಾದರೂ ಬರೋದಾದರೆ ಯಾವುದು ಬರುತ್ತೆ, ಟ್ರೂ ಆರ್ ಫಾಲ್ಸ್ ಬರೋದಾದರೆ ಯಾವುದು ಬರುತ್ತೆ, ನೆಕ್ಸ್ಟು ಗ್ಯಾರಂಟಿ ಪಾರ್ಟ್ನರ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಪ್ರಾಬ್ಲಮ್ನ ಅಪ್ಲೋಡ್ ಮಾಡಬೇಕು. ಅಷ್ಟಾದರೆ ಈ ಚಾಪ್ಟರು ಕಂಪ್ಲೀಟ್ ಆಗುತ್ತೆ, ಆನಂತರ ನಿಮಗೆ PDFಉ ಸಿಗುತ್ತೆ. ಓಕೆನಾ ಮಕ್ಕಳೇ? ಈ ಒಂದು ಚಾಪ್ಟರಲ್ಲಿ ಇಂಪಾರ್ಟೆಂಟು ಪ್ರಾಬ್ಲಮ್ ಯಾವುದು ವಿತ್ ಆನ್ಸರ್ನ ನಾನು ಅಪ್ಲೋಡ್ ಮಾಡಿರುವಂಥ ವೀಡಿಯೋಗಳನ್ನ ನೀವು ವಾಚ್ ಮಾಡಲೇಬೇಕು. 6 ಮಾರ್ಕ್ಸ್ ಗ್ಯಾರಂಟಿ ಸಿಗುತ್ತೆ. ದೆನ್ ಪ್ರಾಕ್ಟಿಕಲ್ ಓರಿಯೆಂಟಿಟಿಗೂ ಕೂಡ 5 ಮಾರ್ಕ್ಸಿನ ಕ್ವಶನ್ ಈ ಚಾಪ್ಟರಲ್ಲಿ ರೈಸ್ ಆಗೋದ್ರಿಂದ ಅದನ್ನು ಕೂಡ ಓದ್ಕೊಳ್ಬೇಕು. ದೆನ್ ಫಸ್ಟ್ ಕ್ಲಾಸಲ್ಲೇ 2 ಮಾರ್ಕ್ಸಿನ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಹೇಳಿಬಿಟ್ಟಿದ್ದೀನಿ, ಅದು ಕೂಡ ಫಾಲೋ ಮಾಡಿ. ಟೋಟಲ್ ಆಗಿ ಈ ಚಾಪ್ಟರಲ್ಲಿ ಬರುವಂತಹ ಎಲ್ಲ ಇಂಪಾರ್ಟೆಂಟು ನಿಮಗೆ ಸಿಗುತ್ತೆ. ನೆಕ್ಸ್ಟು ಅಡ್ಮಿಷನ್ ಆಫ್ ಪಾರ್ಟ್ನರ್ನ ಶುರು ಮಾಡುವಂಥದ್ದು. ಓಕೆನಾ? ಹಿಯರ್ ಫಸ್ಟ್ ಒನ್, ಸೆಕ್ಷನ್ ಡ್ಯಾಶ್ ಆಫ್ ಇಂಡಿಯನ್ ಪಾರ್ಟ್ನರ್ಶಿಪ್ ಆ್ಯಕ್ಟ್ 1932 ಡಿಫೈನ್ಸ್ ಪಾರ್ಟ್ನರ್ಶಿಪ್. ಪಾರ್ಟ್ನರ್ಶಿಪ್ಪನ್ನು ಡಿಫೈನ್ ಮಾಡುವಂತಹ ಇಂಡಿಯನ್ ಪಾರ್ಟ್ನರ್ಶಿಪ್ ಆ್ಯಕ್ಟ್ 1932 ಇದೆ ಅಲ್ಲ, ಅದು ಯಾವ ಸೆಕ್ಷನ್ ಅಂಡರಲ್ಲಿ ಬರುತ್ತೆ ಅಂತ ಹೇಳಿದರೆ, ಆನ್ಸರ್ ಸೆಕ್ಷನ್ 4. ಓಕೆ, ಎ ಪಾರ್ಟ್ನರ್ಶಿಪ್ ಹ್ಯಾಸ್ ನೋ ಸಪರೇಟ್ ಡ್ಯಾಶ್ ಎಂಟಿಟಿ. ನಿಮಗೆ ಗೊತ್ತಿದೆ ಲೀಗಲ್ ಎಂಟಿಟಿ, ನೀವು ಫಸ್ಟ್ ಪಿ ಯು ಸಿಲೂ ಕೂಡ ಇದನ್ನು ಓದಿರ್ತೀರಿ. ಇನ್ ಆರ್ಡರ್ ಟು ಫಾರ್ಮ್ ಪಾರ್ಟ್ನರ್ಶಿಪ್ ದೇರ್ ಶುಡ್ ಬಿ ಎಟ್ ಲೀಸ್ಟ್ ಡ್ಯಾಶ್ ಪರ್ಸನ್ಸ್. ಒಂದು ಪಾರ್ಟ್ನರ್ಶಿಪ್ ಫರ್ಮ್ನ ಬಿಲ್ಡ್ ಮಾಡಲಿಕ್ಕೆ ಅಥವಾ ಸ್ಟಾರ್ಟ್ ಮಾಡಲಿಕ್ಕೆ ಅಟ್ ಲೀಸ್ಟ್ ಮಿನಿಮಮ್ ಎಷ್ಟು ನಂಬರ್ ಆಫ್ ಮೆಂಬರ್ಸ್ ಇರಬೇಕಾಗತ್ತೆ? 2 ಮೆಂಬರ್ಸ್ ಇರಬೇಕಾಗತ್ತೆ. ಪಾರ್ಟ್ನರ್ಶಿಪ್ ಈಸ್ ದ ರಿಸಲ್ಟ್ ಆಫ್ ಡ್ಯಾಶ್ ಬಿಟ್ವೀನ್ 2 or more persons ಟು ಡೂ ಬಿಸ್ನೆಸ್ ಆ್ಯಂಡ್ ಶೇರ್ ಇಟ್ಸ್ ಪ್ರಾಫಿಟ್ ಆ್ಯಂಡ್ ಲಾಸಸ್. ಆನ್ಸರ್ ಏನು? ಅಗ್ರಿಮೆಂಟ್. ಪಾರ್ಟ್ನರ್ಶಿಪ್ಪಲ್ಲಿ 2 or more persons ನಡುವೆ ಬಿಸ್ನೆಸ್ಸನ್ನು ಮಾಡೋದಕ್ಕೆ ಅಗ್ರಿ ಆಗಿರುತ್ತೆ. ಅದರ ಜೊತೆಗೆ ಬಿಸ್ನೆಸ್ಸಲ್ಲಿ ಬರುವಂತಹ ಪ್ರಾಫಿಟ್ಸು ಲಾಸಸ್ನ ನಾವು ಏನು ಈಕ್ವಲ್ ಆಗಿರಬಹುದು ಅಥವಾ ಅಕಾರ್ಡಿಂಗ್ ಟು ರೇಷಿಯೋ ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ಬೇಕು ಅನ್ನುವಂತಹ ಒಂದು ಅಗ್ರಿಮೆಂಟು ಬಿಸ್ನೆಸ್ಸಲ್ಲಿ ಆಗಿರುತ್ತೆ. ನೆಕ್ಸ್ಟ್ ಒನ್, ಇಟ್ ಈಸ್ ಪ್ರಿಫರ್ಡ್ ದಟ್ ದ ಪಾರ್ಟ್ನರ್ಸ್ ಹ್ಯಾವ್ ಎ ಅಗ್ರಿಮೆಂಟ್ ಡ್ಯಾಶ್ ಅಗ್ರಿಮೆಂಟ್. ಇಟ್ ಈಸ್ ಪ್ರಿಫರ್ಡ್ ದಟ್ ದ ಪಾರ್ಟ್ನರ್ಸ್ ಹ್ಯಾವ್ ಎ ಡ್ಯಾಶ್ ಅಗ್ರಿಮೆಂಟ್ ರಿಟರ್ನ್ ಅಗ್ರಿಮೆಂಟ್. ದ ಅಗ್ರಿಮೆಂಟ್ ಶುಡ್ ಬಿ ಟು ಕ್ಯಾರಿ ಆನ್ ಸಮ್ ಡ್ಯಾಶ್ ಬಿಸ್ನೆಸ್ ಲಾಫುಲ್ ಬಿಸ್ನೆಸ್. ಈಚ್ ಪಾರ್ಟ್ನರ್ ಕ್ಯಾರಿಯಿಂಗ್ ಆನ್ ದ ಬಿಸ್ನೆಸ್ ಈಸ್ ದ ಪ್ರಿನ್ಸಿಪಲ್ ಆಸ್ ವೆಲ್ ಆಸ್ ದ ಡ್ಯಾಶ್ ಫಾರ್ ಆಲ್ ಅದರ್ ಪಾರ್ಟ್ನರ್ಸ್ ಆನ್ಸರ್ ಏಜೆಂಟ್. ನೆಕ್ಸ್ಟ್ ಒನ್, ಇದು ಇಂಪಾರ್ಟೆಂಟು, ಪ್ರತಿಯೊಂದು ಎಕ್ಸಾಮಲ್ಲೂ ಕೂಡ ಈ ಕ್ವಶನ್ ತುಂಬ ಸಲ ಕೇಳಿದ್ದಾರೆ. ದ ಲಯಬಿಲಿಟಿ ಆಫ್ ಎ ಪಾರ್ಟ್ನರ್ ಫಾರ್ ಹಿಸ್ ಆ್ಯಕ್ಟ್ಸ್ ಈಸ್ ಡ್ಯಾಶ್ ಅನ್ಲಿಮಿಟೆಡ್. ಪ್ರಾಫಿಟ್ ಆ್ಯಂಡ್ ಲಾಸ್ ಅಪ್ರಾಪ್ರಿಯೇಷನ್ ಅಕೌಂಟ್ ಈಸ್ ಮಿಯರ್ಲಿ ಆ್ಯನ್ ಎಕ್ಸ್ಟೆನ್ಷನ್ ಆಫ್ ಡ್ಯಾಶ್ ಅಕೌಂಟ್ ಆಫ್ ಫರ್ಮ್. ನಾನು ನಿಮಗೆ ಪ್ರಾಫಿಟ್ ಆ್ಯಂಡ್ ಲಾಸ್ ಅಪ್ರಾಪ್ರಿಯೇಷನ್ ಅಕೌಂಟ್ ಪ್ರಾಬ್ಲಮ್ನ ಮಾಡುವಾಗ ಹೇಳಿದ್ದೆ. ಪ್ರಾಫಿಟ್ ಆ್ಯಂಡ್ ಲಾಸ್ ಅಪ್ರಾಪ್ರಿಯೇಷನ್ ಅಕೌಂಟ್ ಏನಿದೆ, ಇದು ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟಿನ ಇಂಪ್ರೂವ್ಡ್ ವರ್ಷನ್, ಎಕ್ಸ್ಟೆನ್ಷನ್ ಅಂತ ಹೇಳಿದ್ದೆ. ಸೊ ಆನ್ಸರು ಪ್ರಾಫಿಟ್ ಆ್ಯಂಡ್ ಲಾಸ್. ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಡೇಟಾರ್ ಟು ಡ್ಯಾಶ್ ಅಕೌಂಟ್. ಇಲ್ಲಿ ನಿಮಗೆ ಬೀಯಿಂಗ್ ಕೊಟ್ಟಿದ್ದಾರೆ, ಟ್ರಾನ್ಸ್ಫರಿಂಗ್ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಟು ಪ್ರಾಫಿಟ್ ಆ್ಯಂಡ್ ಲಾಸ್ ಅಪ್ರಾಪ್ರಿಯೇಷನ್ ಅಕೌಂಟ್ ಅಂತ ಹೇಳಿದರೆ, ಜರ್ನಲ್ ಎಂಟ್ರಿ ಏನಾಗುತ್ತೆ? ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಡೇಟಾರ್ ಟು ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಅಕೌಂಟ್. ನೆಕ್ಸ್ಟ್ ಒನ್, ವೆನ್ ಫಿಕ್ಸ್ಡ್ ಅಮೌಂಟ್ಸ್ ಆರ್ ವಿತ್ಡ್ರಾನ್ ಎಟ್ ದ ಎಂಡ್ ಆಫ್ ಎವ್ರಿ ಮಂತ್, ಇಂಟ್ರೆಸ್ಟ್ ಆನ್ ದ ಟೋಟಲ್ ಅಮೌಂಟ್ ಈಸ್ ಕ್ಯಾಲ್ಕುಲೇಟೆಡ್ ಫಾರ್ ಡ್ಯಾಶ್ ಮಂತ್ಸ್ ಅಂತ ಇದೆ. ಸೊ ನಿಮಗೆ ಆಲ್ರೆಡಿ ನಾನು ಆವರೇಜ್ ಪೀರಿಯಡ್ನ ಕ್ಯಾಲ್ಕುಲೇಟ್ ಮಾಡೋದು ಹೇಗೆ, ಮಂತ್ಸನ್ನು ಕ್ಯಾಲ್ಕುಲೇಟ್ ಮಾಡೋದು ಹೇಗೆ ಅನ್ನೋದನ್ನು ಹೇಳಿದ್ದೀನಿ.
ಸೊ ಆವರೇಜ್ ಪೀರಿಯಡ್ ಮೆಥಡ್ನ ಕ್ಯಾಲ್ಕುಲೇಟ್ ಮಾಡುವಾಗ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ನ ಆವರೇಜ್ ಪೀರಿಯಡ್ ಮೆಥಡ್ ಅಂಡರಲ್ಲಿ ನೀವು ಕ್ಯಾಲ್ಕುಲೇಟ್ ಮಾಡುವಾಗ ಬಿಗಿನಿಂಗ್ ಇದ್ರೆ ಎಷ್ಟು ಮಂತ್ಸ್ ಬರುತ್ತೆ, ಮಿಡಲ್ ಇದ್ರೆ ಎಷ್ಟು ಮಂತ್ಸ್ ಬರುತ್ತೆ, ಎಂಡ್ ಇದ್ರೆ ಎಷ್ಟು ಮಂತ್ಸ್ ಬರುತ್ತೆ ಅನ್ನೋದನ್ನ ಪ್ರಾಬ್ಲಮ್ ಎಕ್ಸ್ಪ್ಲೈನ್ ಮಾಡುವಾಗ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದು. ಸೊ ಯಾವಾಗ ಬೇಕಾದರೂ ಕೇಳ್ಬೋದು, ಬಿಗಿನಿಂಗ್ ಇದ್ರೆ ಎಷ್ಟು ಮಂತ್ ಆಗುತ್ತೆ, ಮಿಡಲ್ ಇದ್ರೆ ಎಷ್ಟು ಮಂತ್ ಆಗುತ್ತೆ, ಎಂಡ್ ಇದ್ರೆ ಎಷ್ಟು ಮಂತ್ ಆಗುತ್ತೆ ಅಂತ ಕೇಳ್ಬೋದು. ಸೊ ಇಲ್ಲಿ ಎಂಡನ್ನ ಕೇಳಿರೋದ್ರಿಂದ ನೀವು ಆನ್ಸರ್ 5.5 months ಅಂತ ಬರಿಬೇಕು, ಆರ್ 5.5 ತಿಂಗಳು ಅಂತ ಬರಿಬೇಕಾಗುತ್ತೆ. ನೆಕ್ಸ್ಟು ಇದು ಕೂಡ ಇಂಪಾರ್ಟೆಂಟ್ ಕ್ವೆಶನ್ ಆಗಿರುತ್ತೆ. ಅಂಡರ್ ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್ ದ ಅಮೌಂಟ್ ಆಫ್ ಕ್ಯಾಪಿಟಲ್ ರಿಮೈನ್ ಡ್ಯಾಶ್. ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡಲ್ಲಿ ಕ್ಯಾಪಿಟಲ್ ಅಮೌಂಟ್ ಏನಾಗಿರುತ್ತೆ, ಫಿಕ್ಸ್ಡ್ ಆಗಿರುತ್ತೆ. ಫ್ಲಕ್ಚುಯೇಟೆಡ್ ಕ್ಯಾಪಿಟಲ್ ಮೆಥಡಲ್ಲಿ ಕ್ಯಾಪಿಟಲು ಫ್ಲಕ್ಚುಯೇಟ್ ಆಗಿರುತ್ತೆ. ಅಂಡರ್ ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್ ಆಲ್ ದ ಟ್ರಾನ್ಸಾಕ್ಷನ್ಸ್ ರಿಲೇಟಿಂಗ್ ಟು ಎ ಪಾರ್ಟ್ನರ್ ಆರ್ ರೆಕಾರ್ಡೆಡ್ ಇನ್ ಸಪರೇಟ್ ಅಕೌಂಟ್ ಕಾಲ್ಡ್ ಡ್ಯಾಶ್ ಅಕೌಂಟ್ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್. ನೆನಪಿರಬೇಕು, ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಏನಿದೆ ಅಲ್ಲಿ ನಾವು ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್, ಫ್ಲಕ್ಚುಯೇಟಿಂಗ್ ಕ್ಯಾಪಿಟಲ್ ಮೆಥಡ್ ಅಂತ ಎರಡು ಮೆಥಡ್ನ ಯೂಸ್ ಮಾಡ್ತೀವಿ. ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡಲ್ಲಿ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟು, ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟು ಎರಡು ಬರುತ್ತೆ. ಫ್ಲಕ್ಚುಯೇಟಿಂಗ್ ಕ್ಯಾಪಿಟಲ್ ಮೆಥಡಲ್ಲಿ ಓನ್ಲಿ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಬರುತ್ತೆ. ಸೊ ಇದನ್ನು ಹೇಳಿದ್ದೀನಿ ಪ್ರಾಬ್ಲಮ್ ಮಾಡುವಾಗ ನೋಡ್ಕೊಳ್ಬೇಕು. ಅಂಡರ್ ಫ್ಲಕ್ಚುಯೇಟಿಂಗ್ ಕ್ಯಾಪಿಟಲ್ ಮೆಥಡ್ ದ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಬ್ಯಾಲೆನ್ಸ್ ಡ್ಯಾಶ್ ಫ್ರಮ್ ಟೈಮ್ ಟು ಟೈಮ್ ಅಂತ ಹೇಳಿದ್ರೆ ಫ್ಲಕ್ಚುಯೇಟ್ಸ್. ಫ್ಲಕ್ಚುಯೇಟಿಂಗ್ ಕ್ಯಾಪಿಟಲ್ ಮೆಥಡಲ್ಲಿ ಕ್ಯಾಪಿಟಲು ಯಾವಾಗಲೂ ಕೂಡ ಎವ್ರಿ ಇಯರು ಅಥವಾ ಎವ್ರಿ ಟೈಮ್ ಏನಾಗ್ತಾ ಇರತ್ತೆ, ಫ್ಲಕ್ಚುಯೇಟ್ ಆಗ್ತಾ ಇರತ್ತೆ. ದೇರ್ ಈಸ್ ನಾಟ್ ಮಚ್ ಡಿಫ್ರೆನ್ಸ್ ಇನ್ ದ ಫೈನಲ್ ಅಕೌಂಟ್ಸ್ ಆಫ್ ಎ ಸೋಲ್ ಪ್ರೊಪ್ರೈಟರಿ ಕನ್ಸರ್ನ್ ಅಂಡ್ ದ ಟಾಫ್ ಎ ಆನ್ಸರ್ ಡ್ಯಾಶ್ ಕೊಟ್ಟಿದ್ದಾರೆ ಪಾರ್ಟ್ನರ್ಶಿಪ್ ಫರ್ಮ್. ಇನ್ ದ ಆಬ್ಸೆನ್ಸ್ ಆಫ್ ಪಾರ್ಟ್ನರ್ಶಿಪ್ ಡೀಡ್ ಇಂಟ್ರೆಸ್ಟ್ ಆನ್ ಅಡ್ವಾನ್ಸ್ ಫ್ರಮ್ ಪಾರ್ಟ್ನರ್ ವಿಲ್ ಬಿ ಚಾರ್ಜ್ಡ್ ಎಟ್ ಡ್ಯಾಶ್ ಪರ್ಸೆಂಟೇಜ್ ಪರ್ ಆನಮ್ ಅಂತ ಇದೆ, 6%. ಈ ಕಾನ್ಸೆಪ್ಟ್ ಕೂಡ ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ ಅಂತ ಹೇಳಿದರೆ, ನಿಮಗೆ ಪ್ರಾಕ್ಟಿಕಲ್ ಓರಿಯೆಂಟ್ ಕ್ವಶನ್ನನ್ನು ಕೇಳುವಾಗ ಈ ರೀತಿಯಾಗಿ ಒಂದು ಕ್ವಶನ್ನ ಕೇಳ್ತಾರೆ, ಹೌ ಡು ಯು ಟ್ರೀಟ್ ದ ಫಾಲೋಯಿಂಗ್ ಇನ್ ದ ಆಬ್ಸೆನ್ಸ್ ಆಫ್ ಪಾರ್ಟ್ನರ್ಶಿಪ್ ಡೀಡ್ ಅಂತ ಕೇಳ್ತಾರೆ. ಇಲ್ಲಿ 5 questionsನ ಕೊಟ್ಟಿರ್ತಾರೆ, ಪ್ರಾಫಿಟ್ ಶೇರಿಂಗ್ ರೇಷಿಯೋ, ಇಂಟ್ರೆಸ್ಟ್ ಆನ್ ಕ್ಯಾಪಿಟಲು, ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸು, ಇಂಟ್ರೆಸ್ಟ್ ಆನ್ ಅಡ್ವಾನ್ಸು, ರೆಮ್ಯುನರೇಷನ್ನು ಅಂತ ಕೊಟ್ಟಿರ್ತಾರೆ. ಅಂದರೆ ಕೆಲವೊಂದು ಬಿಸ್ನೆಸ್ಸಲ್ಲಿ ಸಮ್ ಟೈಮ್ ಏನಾಗಿರುತ್ತೆ, ಪಾರ್ಟ್ನರ್ಶಿಪ್ ಡೀಡ್ ಇರೋದಿಲ್ಲ, ಅಗ್ರಿಮೆಂಟ್ ಇರೋದಿಲ್ಲ. ಪಾರ್ಟ್ನರ್ಶಿಪ್ ಅಂತ ಹೇಳಿದ್ರೆ ಅಗ್ರಿಮೆಂಟ್ ಇರಬೇಕು, ಇರದೇನೂ ಇರಬಹುದು. ಅಗ್ರಿಮೆಂಟ್ ಇದೆ ಅಂತ ಹೇಳಿದ್ರೆ ಅಗ್ರಿಮೆಂಟಲ್ಲಿ ಏನು ಮೆನ್ಷನ್ ಮಾಡಿದೀವೋ ಅದ್ರ ಪ್ರಕಾರನೇ ಪ್ರಾಫಿಟ್ ಶೇರಿಂಗ್ ರೇಷಿಯೋ, ಇಂಟ್ರೆಸ್ಟ್ ಆನ್ ಕ್ಯಾಪಿಟಲು, ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಇವೆಲ್ಲ ಇರಬೇಕಾಗತ್ತೆ. ಯಾವ ಬಿಸ್ನೆಸ್ಸಲ್ಲಿ ಪಾರ್ಟ್ನರ್ಶಿಪ್ ಡೀಡ್ ಇರೋದಿಲ್ಲ, ಆಬ್ಸೆನ್ಸ್ ಆಫ್ ಪಾರ್ಟ್ನರ್ಶಿಪ್ ಡೀಡ್ ಅಂತ ಟೈಮಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಪ್ರಾಫಿಟ್ ಶೇರಿಂಗ್ ರೇಷಿಯೋ ಹೀಗೆ ಇರಬೇಕು, ಇಂಟ್ರೆಸ್ಟ್ ಆನ್ ಕ್ಯಾಪಿಟಲು ಹೀಗೆ ಇರಬೇಕು, ರೆಮ್ಯುನರೇಷನ್ ಇದೇ ರೀತಿ ಇರಬೇಕು, ಅಡ್ವಾನ್ಸು ಇದೇ ರೀತಿ ಇರಬೇಕು ಅನ್ನುವಂತಹ ರೂಲ್ಸ್ ಇದೆ. ಸೊ ಆ ರೂಲ್ಸ್ನ ನೀವು 5 marks ಓದ್ಕೊಂಡಿರ್ತೀರಿ. ಪ್ರಾಫಿಟ್ ಶೇರಿಂಗ್ ರೇಷಿಯೋ ಈಕ್ವಲ್ಲು, ಇಂಟ್ರೆಸ್ಟ್ ಆನ್ ಕ್ಯಾಪಿಟಲು ನಾಟ್ ಅಲೋಡು ಅಥವಾ ನೋ ಅಂತ ಇದೆ, ಇಂಟ್ರೆಸ್ಟ್ ಆನ್ ಪಾರ್ಟ್ನರ್ಸ್ ಡ್ರಾಯಿಂಗ್ಸು ಕೂಡ ನಾಟ್ ಚಾರ್ಜ್ಡ್ ಅಂತಿದೆ, ಇಂಟ್ರೆಸ್ಟ್ ಆನ್ ಅಡ್ವಾನ್ಸ್ ಏನಿದೆ 6% ಪರ್ ಆನಮ್ ಕೊಡಬೇಕು ಅಂತಿದೆ, ರೆಮ್ಯುನರೇಷನ್ನು ನೋ ರೆಮ್ಯುನರೇಷನ್ನು ಅಂತ ಹೇಳ್ಕೊಂಡಿದೆ. ಸೊ ಇಲ್ಲಿರುವ ಕೇಳಿರುವಂಥ ಕ್ವಶನ್ ಯಾವುದು, ಇಂಟ್ರೆಸ್ಟ್ ಆನ್ ಅಡ್ವಾನ್ಸು ಹೇಗಿರುತ್ತೆ ಪಾರ್ಟ್ನರ್ಶಿಪ್ ಡೀಡ್ ಆಬ್ಸೆಂಟ್ ಇದ್ದಾಗ ಅಂತ ಕೇಳಿದರೆ 6% ಪರ್ ಆನಮ್. ಸೊ ಇಲ್ಲಿ ಯಾವುದು ಬೇಕಿದ್ರು ಕೂಡ ಕೇಳ್ಬೋದು, ನೀವು ಹೇಗಿದ್ರು ಪ್ರಾಕ್ಟಿಕಲ್ ಓರಿಯೆಂಟೆಡ್ಗೆ ಓದ್ಕೊಂಡೇ ಇರ್ತೀರಿ. ಸೊ ಅದು ಇಂಪಾರ್ಟೆಂಟು, ನೋಡ್ಕೊಳ್ಬೇಕು. ನೆಕ್ಸ್ಟು ಲಾಸ್ಟ್ ಒನ್ನು, ಅಂಡರ್ ಡ್ಯಾಶ್ ಮೆಥಡ್ ದ ಕ್ಯಾಪಿಟಲ್ಸ್ ಆಫ್ ದ ಪಾರ್ಟ್ನರ್ ಶೆಲ್ ರಿಮೈನ್ ಫಿಕ್ಸ್ಡ್ ಅಂತ ಇದೆ. ಯಾವ ಮೆಥಡಲ್ಲಿ ಪಾರ್ಟ್ನರಿನ ಕ್ಯಾಪಿಟಲು ಫಿಕ್ಸ್ಡ್ ಆಗಿರುತ್ತೆ ಅಂತ ಕೊಟ್ಟಿದ್ದಾರೆ, ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡು. ಯಾವ ಮೆಥಡಲ್ಲಿ ಕ್ಯಾಪಿಟಲು ಫ್ಲಕ್ಚುಯೇಟ್ ಆಗುತ್ತೆ ಅಂತ ಕೇಳಿದರೆ ಫ್ಲಕ್ಚುಯೇಟೆಡ್ ಕ್ಯಾಪಿಟಲ್ ಮೆಥಡು, ಅಷ್ಟೇ ಸಿಂಪಲ್ಲು. ಸೊ ಇದಿಷ್ಟು ಕೂಡ ಟೋಟಲ್ ಆಗಿ 17 fill-in-the-blanks ಇದೆ. ಸೊ ಕೇಳುವಂತಹ 1 fill-in-the-blanks ನಾವು 17 ಓದ್ಕೊಳ್ಬೇಕಾ ಕೇಳಿದ್ರೆ, ನಿಮಗೆ ಚಾಪ್ಟರಲ್ಲಿ ಬರುವಂತಹ ಇಂಪಾರ್ಟೆಂಟ್ ಎಲ್ಲ ಕ್ವಶನ್ಸು, ಥಿಯರಿ ಕ್ವಶನ್ಸು ಗೊತ್ತಿದ್ರು ಮಾತ್ರ. ಅಕೌಂಟೆನ್ಸಿಯಲ್ಲಿ ಥಿಯರಿಯನ್ನು ಓದ್ಕೊಳ್ಬೇಕಾದ್ರೆ ಚಾಪ್ಟರ್ ವೈಸ್ ಅಷ್ಟು ಕೂಡ ನೀಟಾಗಿ ಓದ್ಕೊಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ಆ್ಯನುವಲ್ ಎಕ್ಸಾಮಿಗೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಜಸ್ಟ್ ಇದರಲ್ಲಿ ನೀವು ಪ್ರಾಫಿಟ್ ಆ್ಯಂಡ್ ಲಾಸ್ ಅಪ್ರಾಪ್ರಿಯೇಷನ್ ಅಕೌಂಟ್ ನೋಡ್ಕೊಳ್ಳೋದು, ಪ್ರಾಡಕ್ಟ್ ಮೆಥಡ್ ನೋಡ್ಕೊಳ್ಳೋದು, ಈ ರೀತಿ ಮಾಡಿಕೊಂಡು ಥಿಯರಿಯನ್ನು ಯಾವ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಥಿಯರಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಹಾಗಾಗಿ ಥಿಯರಿನ ಕರೆಕ್ಟಾಗಿ ಓದ್ಕೊಳ್ಬೇಕು ಅಂತ ಹೇಳಿದ್ರೆ ಚಾಪ್ಟರ್ ವೈಸ್ ನೀವು ಸ್ಟಡಿ ಮಾಡಲೇಬೇಕು. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಆಲ್ ದ ಬೆಸ್ಟ್, ಥ್ಯಾಂಕ್ ಯು.